ಮೊನ್ನೆ ಅಮಿತ್ ಶಾ ಅವರು ಬಂದಾಗ ಭ್ರಷ್ಟಾಚಾರ ಮುಕ್ತ ಸರ್ಕಾರ ಕೊಡ್ತೀವಿ ಅನ್ನುವಂತ ಒಂದು ಹೇಳಿಕೆ ಕೊಟ್ಟರು ಕರ್ನಾಟಕದಲ್ಲಿ. ಅದೇ ಆಲ್ರೆಡಿ 40% ಕಮಿಷನ್ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಿರುವಂತೂ ಕಾಂಟ್ರಾಕ್ಟರ್ ಅಸೋಸಿಯೇಷನ್. ಆಮೇಲೆ ನಿನ್ನೆ ಒಂದು ಶಾಸಕರ ಮನೆಯಲ್ಲಿ ಕೂಡ ಕೋಟ್ಯಾಂತರ ರೂಪಾಯಿ ಆಸ್ತಿ ಲೋಕಾಯುಕ್ತ ದಾಳಿ ಮಾಡಿದೆ, ಅದು ಭ್ರಷ್ಟಾಚಾರ ಮುಕ್ತ ಹೆಂಗೆ ಆಗ್ತದೆ ಅಂತ ಕಾಂಗ್ರೆಸ್ ಆರೋಪ. ಲೋಕಾಯುಕ್ತವನ್ನು ಪುನರ್ಸ್ಥಾಪನೆ ಮಾಡಿದ್ದಾರು ಬಸವರಾಜ ಬೊಮ್ಮಾಯಿ ಸಾಹೇಬರ ನೇತೃತ್ವದ ಭಾರತೀಯ ಜನತಾ ಪಕ್ಷದ ಸರ್ಕಾರ. ಲೋಕಾಯುಕ್ತವನ್ನು ಕತ್ತು ಹಿಸುಕಿ ಸಾಯಿಸಿದ್ದಾರು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ. ಇವತ್ತು ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರ ಆರೋಪ ಮತ್ತು ಸಾಕ್ಷ್ಯ ಸಮೇತವಾಗಿ ಬಂಧನಕ್ಕೊಳಗಾಗಿರೋದು ಯಾರು? BJP ಶಾಸಕರ ಪುತ್ರ. ಹಿಡಿದಿರೋದು ಯಾರು? ಲೋಕಾಯುಕ್ತ. ಆ ಲೋಕಾಯುಕ್ತಕ್ಕೆ ಮರುಜೀವನ ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷದ ಸರ್ಕಾರ. ಭಾರತೀಯ ಜನತಾ ಪಕ್ಷದ ಸರ್ಕಾರ ಮರುಸ್ಥಾಪನೆ ಮರುಜೀವ ಕೊಟ್ಟಂತಹ ಲೋಕಾಯುಕ್ತ ಭಾರತೀಯ ಜನತಾ ಪಕ್ಷದ ಶಾಸಕರ ಸುಪುತ್ರನನ್ನು 8-9 ಕೋಟಿ ರೂಪಾಯಿ ಹಣದೊಂದಿಗೆ ಸಾಕ್ಷ್ಯ ಸಮೇತವಾಗಿ ಬಂಧನವನ್ನು ಮಾಡಿದೆ. ಅಂದರೆ ಭಾರತೀಯ ಜನತಾ ಪಕ್ಷದ ಪಕ್ಷ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡುವಲ್ಲಿ ಪ್ರಾಮಾಣಿಕವಾದಂತಹ ಕಾಳಜಿಯನ್ನು ಇಟ್ಕೊಂಡಿದೆ, ಹಾಗಾಗಿ ಲೋಕಾಯುಕ್ತನ ಮರುಸ್ಥಾಪನೆಯನ್ನು ಮಾಡಿದೆ. BJPಯ ಶಾಸಕನ ಪುತ್ರ ಅಂತ ಹೇಳಿಬಿಟ್ಟು ಮಾಹಿತಿ ಕೊಡಲಿಲ್ಲ, ಹಿಡಿದು ತೊಗೊಂಬಂದು ಕಾನೂನಿನ ಕಟಕಟೆ ಎದುರುಗಡೆ ನಿಲ್ಲಿಸಿದೆ. ಇದು ನಾವು ಭ್ರಷ್ಟಾಚಾರದ ಬಗ್ಗೆ ನಮ್ಮ ಅಮಿತ್ ಶಾಜಿ ಇರ್ಬೋದು ಮೋದಿಜಿ ಇರ್ಬೋದು ಅವರು ನಾ ಕಾವಂಗ ನಾ ಕಾನೆ ದುಂಗ ಅಂತ ಹೇಳಿದಾಗ BJPಯವ್ರು ತಿನ್ನಲಿ ಬೇರೆಯವ್ರು ತಿನ್ನೋಕೆ ಬಿಡಲ್ಲ ಅಂತ ಹೇಳಿಲ್ಲ. ಯಾರಿಗೂ ತಿನ್ನಕ್ಕೆ ನಾನು ತಿನ್ನಲ್ಲ ಯಾರಿಗೂ ತಿನ್ನೋಕ್ಕೆ ಬಿಡಲ್ಲ ಅಂತೇಳಿ ಮೋದಿಜಿಯವ್ರು ಹೇಳ್ತಾರೆ ಅಂದರೆ ಅದನ್ನು ನಾವು ಅಕ್ಷರ ಸಹ ಪಾಲಿಸ್ತೀವಿ ಅನ್ನೋದಕ್ಕೆ ಇದು ದ್ಯೋತಕವಾಗಿದೆ. ಇವತ್ತು ಈ ಏನು 40% ಈಗ ಲೋಕಾಯುಕ್ತ ಸಿಕ್ಕಾಕೊಂಡಿದ್ರೆ ಅಂತ ಹೇಳ್ತೀರಲ್ಲ ಸಿದ್ದರಾಮಯ್ಯನವರೇ, ಅಥವಾ ಇಲ್ಲಿ ಏನು ನಮ್ಮ ಕಲ್ಯಾಣ ಕರ್ನಾಟಕ ಲೀಡ್ರ್ಗಳು ಭಾಳ ಜನ ಬಬ್ಬಾಡಿತಿದ್ರಲ್ಲ, ನಿಮ್ಮ ಆಸ್ತಿಪಾಸ್ತಿ ಎಷ್ಟಿದೆ ಅಂತ ಗೊತ್ತು, ಬೆಂಗಳೂರಿನಲ್ಲಿ ಅಲ್ಲೆಲ್ಲಿ ಸದಾಶಿವನಗರದಲ್ಲಿ ಯಾರ್ಯಾರು ಮನೆ ಕಟ್ಟಿಸಿದ್ರಿ ಅಂತ ನಿಮ್ಮನ್ನು ಪ್ರಶ್ನೆ ಮಾಡಿದ್ದೆ ನಾನು, ನೀವು ಉತ್ತರ ಕೊಡಲಿಲ್ಲ. ಅವತ್ತು ಎಲೆಕ್ಷನ್ ಕಮಿಷನಿಗೆ ಕೊಟ್ಟಿರೋಂಥ ಅಫಿಡವಿಟಲ್ಲಿ ನಿಮ್ಮ ಕಲ್ಯಾಣ ಕರ್ನಾಟಕದ ಒಬ್ಬರು ಭಾಳ ದೊಡ್ಡ ನಾಯಕರು ಈ ಮನೆ ಯಾಕಪ್ಪ ತೋರಿಸ್ಲಿಲ್ಲ ಅಂತೇಳಿದ್ರೆ ಅವತ್ತು ಉತ್ತರ ಕೊಟ್ಟಿರಲಿಲ್ಲ. ನಾನು ಅವ್ರಿಗೂ ಕೇಳಲಿಕ್ಕೆ ಬಯಸ್ತೀನಿ, ಅವತ್ತು ಯಾರನ್ನು ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರವಾಗಿ ಲೋಕಾಯುಕ್ತವನ್ನು ಸಾಯಿಸ್ಬಿಟ್ಟು ACP ಮಾಡ್ಕೊಂಡ್ರಿ? ನಿಮ್ಮ ACP ಒಬ್ಬ ರಾಜಕಾರಣಿನಾರು ಹಿಡಿತಾ? ಯಾವ್ದಾರು ನಿಮ್ಮ ಪಕ್ಷದವ್ರ ಮೇಲೆ, ನಿಮ್ಮ ಪಕ್ಷದ ಹಿಂದೆ ಸಮಾಜ ಕಲ್ಯಾಣ ಖಾತೆ ಸಚಿವರಾಗಿದ್ದಂಥ ಆಂಜನೇಯವರ ಅವರ ಮನೆಯವರು ಹಣ ತೊಗೊಳ್ಬೇಕಾದ್ರೆ ಸಿಕ್ಕಾಕೊಂಡ್ರು, ಬರೀ ಏನಾಯಿತು? ಜಯಮಾಲ ಅವ್ರದ್ದು ವಿಚಾರ ಹೊರಗಡೆ ಬಂತು, ಏನಾಯಿತು? ಎಷ್ಟು ಜನ ಭ್ರಷ್ಟಾಚಾರ ಹಗರಣದಲ್ಲಿ ಅವತ್ತು ಸಿಗಾಕೊಳ್ಳಿಲ್ಲ? ಅಥವಾ ಅವ್ರನ್ನ ಏನಾದರೂ ಕಾನೂನಿನ ಕುಣಿಕೆಗೆ ನೀವೇನಾದ್ರೂ ಅವ್ರನ್ನ ಸಿಕ್ಕಾಕ್ಸಿದ್ರ? ನೀವು ಏನು ಮಾಡಲಿಲ್ಲ, ಎಲ್ಲರನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರನೇ ಲೋಕಾಯುಕ್ತವನ್ನ ಬಲಿಗೆ ತೆಗೆದುಕೊಂಡು ACP ಅಂತ ಹೇಳಿಬಿಟ್ಟು ಪೊಲೀಸರು ನಿಮ್ಮ ಮಾತನ್ನು ಕೇಳುವಂಥ ಪೊಲೀಸರದೊಂದು ಸಂಸ್ಥೆ ಮಾಡಿಕೊಂಡು ನೀವಿವತ್ತು ನಮಗೆ ಬುದ್ಧಿ ಹೇಳಕ್ಕೆ ಹೋಗ್ಬೇಡಿ. ನೀವು ತಿಂದಿದ್ದು ಬದನೆಕಾಯಿ, ಇವತ್ತು ನೀವು ಅದನ್ನು ವೇದ ಹೇಳಕ್ಕೆ ಹೋಗ್ಬೇಡಿ. ನಮಗೆ ನೀವು ಹಿಂದೆ ಏನು ಮಾಡಿದಿರಿ ಅನ್ನೋದು ಗೊತ್ತಿದೆ. ಅದಕ್ಕೋಸ್ಕರವಾಗಿ ಹಿಂದೆ ನೀವು ಮುಖ್ಯಮಂತ್ರಿ ಆಗಿದ್ದವ್ರನ್ನೂ ಸಹಿತವಾಗಿ ಜನ ಮೈಸೂರಿನ ಜನ ಪಾಠ ಕಲಿಸ್ಬಿಟ್ಟು ಅಲ್ಲಿಂದಲೇ ಜಾಗ ಖಾಲಿ ಮಾಡಿಸಿದ್ರು ಅನ್ನೋದನ್ನು ಕೂಡ ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ನಾನು ಮಾನ್ಯ ಪತ್ರಕರ್ತರಿಗೆ ನಾನು ಹೇಳಿದ್ದೆ, ಇವಾಗ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಸಮರ್ಥನೆ ಮಾಡಿಕೊಳ್ಳಿಲ್ಲ. ಭಾರತೀಯ ಜನತಾ ಪಕ್ಷ ಮರುಜೀವನ ಕೊಟ್ಟಿರುವಂಥ ಲೋಕಾಯುಕ್ತ ಸಂಸ್ಥೆ ಭಾರತೀಯ ಜನತಾ ಪಕ್ಷದ ಶಾಸಕರ ಮಗನನ್ನು ಬಂಧನವನ್ನು ಮಾಡಿದೆ ಅಂತ ನಾವು ಬೇರೆಯವ್ರ ಮೇಲೆ ಅದನ್ನು ಬಳಕೆನ ಮಾಡಿಕೊಂಡಿಲ್ಲ. ಭ್ರಷ್ಟಾಚಾರ ಯಾರೇ ಮಾಡಿದರೂ ತಪ್ಪು ಅಂತ ಹೇಳಿಬಿಟ್ಟು ಅವ್ರನ್ನ ಪತ್ತೆ ಹಚ್ಚಿ ಅದನ್ನು ದಾಳಿ ಮಾಡಿ ಸಾಕ್ಷಿ ಸಮೇತ ಹಿಡಿದಿದ್ದಾರೆ. ಭ್ರಷ್ಟಾಚಾರದ ಬಗ್ಗೆ ಭಾರತೀಯ ಜನತಾ ಪಕ್ಷ ಯಾವ ರೀತಿ ಒಂದು ಸ್ಪಷ್ಟವಾದ ನಿಲುವನ್ನು ಹೊಂದಿದೆ ಅನ್ನೋದಕ್ಕೆ ಇದೇ ದೊಡ್ಡ ಸಾಕ್ಷಿ. ಕಾಂಗ್ರೆಸ್ನವರಿಗೆ ಬೋಧನೆ ಕೊಡುವಂತಹ ನೈತಿಕ ಹಕ್ಕಿಲ್ಲ ಅಂತ ಅಷ್ಟೇ ಹೇಳಿದ್ದೀನಿ. ಆಮೇಲೆ 40% ಸರ್ಕಾರ ಇವೆಲ್ಲ ಮಾತಾಡ್ತಾರಲ್ಲ, ಇವತ್ತವರೆಗೂ ಕೂಡ ಈ ಲೋಕಾಯುಕ್ತಕ್ಕೆ ಹೋಗಿ 40% ಅಂತ ಹೇಳಿಬಿಟ್ಟು ಸಾಕ್ಷಿ ಸಮೇತ ಕಂಪ್ಲೇಂಟ್ ಕೊಡ್ರಿ. ಹಿಂದೆ ನೀವೇ ಮಾಡಿದ್ರಲ್ಲ ACP ಕಂಪ್ಲೇಂಟ್ ಕೊಡ್ರಿ, ಕೋರ್ಟಿಗಾದರೂ ಹಾಕ್ರಿ. ಯಾವುದು ಹಾಕಲ್ಲ, ದಿನ ಬೆಳಗ್ಗೆ ಹೇಳೋವಂಥದ್ದು ನೀವು ಬಮಡಿ ಬಜಾಯಿಸೋವಂಥದ್ದು. ನೀವು ಏನಾದರೂ ಬೆಳಗ್ಗೆ ಬಿಟ್ಟು ನೀವು ತೂತು ಮೇಮೆ ಮಾಡೋದು ಬಿಟ್ಟು ನಿಮ್ಮ ಹತ್ರ ಸಾಕ್ಷ್ಯ ಸಮೇತವಾಗಿ ಎಲ್ಲಾದರೂ ಹೋಗಿ ಯಾವುದಾದ್ರು ಸಂಸ್ಥೆಯ ಎದುರುಗಡೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಕೊಟ್ಟಿಲ್ಲ. ದಿನ ಬೆಳಗ್ಗೆ ಹೇಳು 40% ಸರ್ಕಾರನೂ ಜನ ನೋಡಿದ್ದಾರೆ. ಇವತ್ತು ಸಿದ್ದರಾಮಯ್ಯನ ಸಾಹೇಬರ ಜೊತೆ ಹಿಂದೆ ಅಕ್ಕಪಕ್ಕದಲ್ಲಿ ಓಡಾಡ್ತಿರೋವಂಥವ್ರು ಇದ್ದಾರಲ್ಲ, ಇದೇ ಹ್ಯಾರಿಸು, ಇದೇ ಜಾರ್ಜು, ಅವರೆಲ್ಲ ಏನು ಬಡವರಾಗಿದ್ದಾರ? ಅವ್ರ ಹಿನ್ನೆಲೆ ಏನು, ಎಲ್ಲಿಂದ ಬಂದರು? ಇದೇ ಕಲ್ಯಾಣ ಕರ್ನಾಟಕದಲ್ಲಿರುವಂಥ ಪ್ರಿಯಾಂಕ ಖರ್ಗೆಯವರ ಹಿನ್ನೆಲೆ ಏನು, ಇವತ್ತೇನಾಗಿದ್ದಾರೆ?
ದಯವಿಟ್ಟು ನಿಮ್ಮ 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 ಆಸ್ತಿ ಪಾಸ್ತಿ ಎಷ್ಟು ಮಾಡಿದಿರಿ ಅಂತೇಳಿ ಹೇಳಿ ರಮೇಶ್ ಕುಮಾರ್ ಅವರೇ ಹೇಳಿದ್ದಾರೆ, ನಾಲ್ಕು ತಲೆಮಾರಿಗೆ ಹೋಗೋಷ್ಟು ಮಾಡ್ಕೊಂಡಿದ್ದೀರಿ ಅಂತೇಳಿ. ಇವತ್ತಿದೆ ಗುರುಮಿಟ್ಕಲ್ಲಿಗೆ ಹೋಗಿ ಅಥವಾ ಜೇವರ್ಗಿಗೆ ಹೋಗಿ ಅಥವಾ ನಿಮ್ಮ ಚಿತ್ತಾಪುರಕ್ಕೆ ಹೋಗಿ ಇವತ್ತು ಪರಿಸ್ಥಿತಿ ಹೆಂಗಿದೆ? ಕುಡಿಯೋ ನೀರು ಕೊಟ್ಟಿಲ್ಲ ರೀ. ಇವತ್ತು ಕುಡಿಯೋ ನೀರನ್ನ ಕರ್ನಾಟಕದಲ್ಲಿ ಕೊಡಬೇಕು ಅಂತಂದರೆ ಜಲ್ ಜೀವನ್ ಮಿಷನ್ ತಂದು ಇವತ್ತು ನರೇಂದ್ರ ಮೋದಿಜಿಯವರು ಬರಬೇಕಾಗಿದೆ. ಒಂದು ರಸ್ತೆ ಮಾಡಿಸಿಲ್ಲ, ಊರು ತುಂಬ ಹಂದಿ ಅಡ್ಡಾಡ್ತಿರ್ತವೆ, ಅಲ್ಲಿ ಎಲ್ಲೂ ಕೂಡ ಒಂದು ವ್ಯವಸ್ಥೆ ಸಾಕುವ ವ್ಯವಸ್ಥೆನೂ ಕೂಡ ಮಾಡಿಕೊಟ್ಟಿಲ್ಲ. ನೀವು ನಿಮ್ಮ ಕ್ಷೇತ್ರಗಳಿಗೂ ನಾನು ಹೋಗಿ ಬಂದಿದ್ದೀನಿ ಸ್ವತಃ. ಇವ್ರ ಕೈಲಿಂದ ನಾವು ಇದನ್ನು ಹೇಳ್ಕೊಳ್ಬೇಕು. ಇವತ್ತು ಇವರಿಂದ ಕಲ್ಯಾಣ ಕರ್ನಾಟಕದಲ್ಲಿ ಯಾರದಾದರೂ ಕಲ್ಯಾಣ ಆಗಿತ್ತು ಅಂತಂದರೆ, ಅಂದರೆ ವೆಲ್ಫೇರ್ ಯಾರ್ದಾದ್ರು ಆಗಿತ್ತು ಅಂತಂದರೆ ಅದು ಕಾಂಗ್ರೆಸ್ ನಾಯಕರದ್ದು ಅಷ್ಟೇ, ಅವ್ರ ಮಕ್ಕಳದ್ದು, ಅವ್ರ ಮರಿಮಕ್ಕಳದ್ದು ಅಷ್ಟು ಬಿಟ್ಟರೆ ಬೇರೆ ಇಲ್ಲಿನ ಜನರದ್ದು ಯಾರ್ದು ಆಗಿಲ್ಲ. ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಈ ಭಾಗದಲ್ಲಿ ಅಥವಾ ನಮ್ಮ ಮುಂಬೈ ಕರ್ನಾಟಕ ಅಂತ ಏನು ಹೇಳ್ತೀವೋ ಅಲ್ಲ ಆ ಭಾಗದಲ್ಲಿ ನಮಗೆ ಇವತ್ತು ಅಭಿವೃದ್ಧಿ ಕಾರ್ಯ ಆಗ್ತಿತ್ತು ಅಂದರೆ ಅದು ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರದಲ್ಲಿ ಆಗ್ತಾ ಇದೆ. ಏನು ಅಲ್ಲ ಗಾದೆ ನಿಮಗೆ ಬೇಕಂದ್ರೆ ನಾನು ಒಂದು 20 ಹೇಳ್ತೀನಿ. ನಾನು ಕೂತ ಜರ್ನಲಿಸ್ಟ್, ನಾನು ನೀವು ಅದನ್ನು ಹೇಳ್ಬೇಡಿ. ನಾನು ಕೇಳಿದ ಪ್ರಶ್ನೆಯಲ್ಲಿ ನಾನೇನಾದ್ರೂ ಕೂಡ ಅಲ್ಲ ಈಗ ನಾನು ಹೇಳಿದ್ದನ್ನೆಲ್ಲ ಬಿಜೆಪಿ ಶಾಸಕರ ಪುತ್ರನನ್ನೇ ಹಿಡಿದಿದ್ದರು ಲೋಕಾಯುಕ್ತ ಅಂತ ಹೇಳಿದ್ದೀನಿ. ಬಿಜೆಪಿ ಶಾಸಕ ಮನೆಯಲ್ಲೇ ಸಿಕ್ಕಿರೋದ್ರ ಬಗ್ಗೆ ಹೇಳ್ರಿ, ಲೋಕಾಯುಕ್ತದ ಬಗ್ಗೆ ಬೇಡ, ನಿಮ್ಮ ಶಾಸಕರ ವರ್ತನೆ ಬಗ್ಗೆ ಹೇಳ್ರಿ, ನಿಮ್ಮ ಶಾಸಕರ ಹಣ ಸಿಕ್ಕಿರೋದ್ರ ಬಗ್ಗೆ ಹೇಳಿ. ನೆಕ್ಸ್ಟ್ ಕ್ವೆಶನ್. ಸರಿ, ಈಗ ಶಾಸಕರು ರಾಜೀನಾಮೆ ಕೊಡಬೇಕು. ಈಗ ಶಾಸಕರು ಅವರ ಪುತ್ರ ಏನು ಅಕ್ಯುಮುಲೇಟ್ ಮಾಡಿರುವಂಥ ಮನಿಯಲ್ಲಿ ಅಥವಾ ಹಣದಲ್ಲಿ ಅವರು ಕೂಡ ಒಂದು ಸರ್ಕಾರಿ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಅವರು ಅಧಿಕಾರಿಯಾಗಿದ್ದಾರೆ. ಅವರು ತಮ್ಮ ಅಧಿಕಾರದ ಸ್ಥಾನವನ್ನು ದುರ್ಬಳಕೆಯನ್ನು ಮಾಡಿಕೊಂಡು ಅವರು ಹಣವನ್ನು ಸಂಪಾದನೆಯನ್ನು ಮಾಡಿದರೆ, ಅಂದರೆ ಈ ರೀತಿ ಬೇರೆ ಮಾರ್ಗದಿಂದ ಸಂಪಾದನೆ ಮಾಡಿದರೆ ಅವರಷ್ಟೇ ತಪ್ಪಿತಸ್ಥರಾಗ್ತಾರೆ. ಒಂದು ವೇಳೆ ಅವರ ತಂದೆಯ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಅವರು ಸಂಪಾದನೆಯನ್ನು ಮಾಡಿದರೆ ತಂದೆ ಕೂಡ ಅದಕ್ಕೆ ತಪ್ಪಿತಸ್ಥರ ಆಗಬೇಕಾಗುತ್ತೆ. ಅದನ್ನು ಇವತ್ತು ಲೋಕಾಯುಕ್ತ ಹಿಡಿದಾಗಿದೆ, ಸಾಕ್ಷ್ಯ ಸಮೇತ ಹಿಡಿದಾಗಿದೆ. ಏನು 4-5 ದಿನದೊಳಗಡೆ ಎನ್ಕ್ವೈರಿನಲ್ಲಿ ಅದರದ್ದು ಒಂದು ಮನಿದು ಫುಟ್ ಪ್ರಿಂಟ್ಸ್ ಗೊತ್ತಾಗೇ ಗೊತ್ತಾಗುತ್ತೆ. ಒಂದು ವೇಳೆ ಶಾಸಕರದ್ದು ಹಣ ಅಂತಾಗಿದ್ದರೆ ಶಾಸಕರು ಅದಕ್ಕೆ ಹೊಣೆಗಾರರು ಆಗಲೇಬೇಕಾಗುತ್ತೆ. ಇಲ್ಲ ಅವರು ಏನು KUWSSDPನಲ್ಲಿ ಅವರು ಹೊಂದಿರುವಂತಹ ಸ್ಥಾನವನ್ನು ದುರುಪಯೋಗ ಪಡಿಸಿಕೊಂಡು ಆತ ಏನಾದರೂ ಹಣವನ್ನು ಮಾಡಿದರೆ ಆತ ತಪ್ಪಿತಸ್ಥರಾಗಬೇಕಾಗುತ್ತೆ. 4-5 ದಿನ ವೆಯ್ಟ್ ಮಾಡಿ. ನನಗೆ ಇದ್ರ ಬಗ್ಗೆ ಯಾರು ಅಪ್ಪಂದು ಸ್ಥಾನವನ್ನು ದುರುಪಯೋಗ ಪಡಿಸ್ಕೊಂಡ್ರೆ ಅಥವಾ ಸ್ವಂತ ಸ್ಥಾನವನ್ನು ದುರುಪಯೋಗ ಪಡಿಸ್ಕೊಂಡು ಹಣವನ್ನು ಮಾಡಿದ್ರೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನಾನು ಹೇಳ್ತೀನಿ, ಯಾರೇ ಆಗಲಿ ಭ್ರಷ್ಟಾಚಾರದ ವಿಚಾರದಲ್ಲಿ ಅವರು ಪ್ರಾಮಾಣಿಕರು ಅಂತಂದರೆ ನೇರವಾಗಿ ಕಾನೂನನ್ನು ನ್ಯಾಯಾಂಗವನ್ನು ಎದುರಿಸಬೇಕು, ನ್ಯಾಯಾಂಗಕ್ಕೆ ಎಲ್ಲರೂ ತಲೆಬಾಗಲೇಬೇಕು. ಈ ಭ್ರಷ್ಟಾಚಾರದ ಆರೋಪಕ್ಕೆ ದೂರು ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಭ್ರಷ್ಟಾಚಾರ ನಡೆದೇ ಇಲ್ವಾ ಈ ಸರ್ಕಾರದಲ್ಲಿ? ಈಗ ನೀವು ಪತ್ರಕರ್ತರು, ನಿಮ್ಮ ಮೇಲೆ ನಾನೊಂದು ಆರೋಪ ಮಾಡ್ತೀನಿ ಅಂತ ತಿಳ್ಕೊಳ್ಳಿ. ನಾ ಕಾರಣನೇ ಕೊಡದಲ್ಲ ನಿಮಗೆ ಆರೋಪ ಮಾಡ್ತಿದ್ರೆ ಅದು ಏನಾಗುತ್ತೇಳಿ? ಅದಕ್ಕೋಸ್ಕರನೇ ಈ ಥರ ಗಾಳಿನಲ್ಲಿ ಗುಂಡಾರಿಸೋದು ಬೇಡ. ನಿಮ್ಮ ಹತ್ರ ಸಾಕ್ಷ್ಯ ಇದೆ, ಈ ಸಾಕ್ಷ್ಯ ಅಲ್ಲ. ಒಂದು ನಿಮ್ಮ ಸರ್, ಆರ್ಗ್ಯುಮೆಂಟ್ ಅಲ್ಲ, ನಾನು ನಿಮ್ಮ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಹೇಳ್ತಿದ್ದೀನಿ. ನೀವು ನಾನು ಆರ್ಗ್ಯುಮೆಂಟ್ ಮಾಡೋಣ ಅಂದರೆ ಬೇಕಾದ್ರೆ ಮಾಡೋಣ, ಒಂದು ತಾಸು ಬೇಕಾದ್ರೆ ಮಾಡೋಣ. ಹಂಗೆ ಸಂಜೆ 4 ಗಂಟೆ ಪ್ರೋಗ್ರಾಮ್ ಇರೋದು. ನಾನು ಹೇಳ್ತಿರೋದು ಪಾಯಿಂಟ್ ಬೈ ಪಾಯಿಂಟ್. ನಮ್ಗೆ ಹೇಳ್ತಿದ್ದೀನಲ್ಲ, ಅವ್ರು 40% ಅಂದಮೇಲೆ 40% ಅಂತ ಹೇಳೋದಕ್ಕೆ ಒಂದು ಕಾರಣ ಬೇಕು, ಸಾಕ್ಷ್ಯಗಳು ಬೇಕು. ಸಾಕ್ಷ್ಯ ಇತ್ತು ಅಂತಂದರೆ ಕೋರ್ಟಲ್ಲಿ ನಿಮಗೆ ಲೋಕಾಯುಕ್ತನ ಇವತ್ತು ಈಗ ಲೋಕಾಯುಕ್ತ ಬಿಜೆಪಿ ಶಾಸಕರ ಮಗನನ್ನು ಹಿಡಿದಿದೆ ಅಂತಂದಮೇಲೆ ನಿಮ್ಮ ಲೋಕಾಯುಕ್ತದ ಮೇಲೆ ನಂಬಿಕೆ ಬಂದಿರಬೇಕಲ್ವಾ? ಓ, ಈಗಲಾರು ಕಂಪ್ಲೇಂಟ್ ಕೊಡಿ, ಸಾಕ್ಷ್ಯ ಕೊಡಿ, ಲೋಕಾಯುಕ್ತಕ್ಕೆ ಕ್ರಮ ತಗೊಳ್ಳಿ ಅಂತ ಹೇಳಿ. ಇಲ್ಲ, ಕೋರ್ಟಿಗೆ ಹೋಗಿ, ಕೋರ್ಟಲ್ಲಿ ನೀವು ಕೇಳಿ. ಕಾಂಗ್ರೆಸ್ನವ್ರು ಮಾಡ್ತಾ ಇರೋದಲ್ಲ, ಗುತ್ತಿಗೆದಾರ ಸಂಘದವರು ಪ್ರಧಾನಿಯವರಿಗೆ ಬರೆದಿರೋ ಲೆಟರ್, ಅದನ್ನು ಸುಮಾರ ತಗೊಳ್ರಿ. ಆ ಕೆಂಪಣ್ಣ ಇದರಲ್ಲ ಗುತ್ತಿಗೆದಾರ, ಅವ್ರ ಹತ್ರ ಸಾಕ್ಷ್ಯ ಇತ್ತು ಅಂತಂದರೆ ಗುತ್ತಿಗೆದಾರ ದಿನಾ ಬಂದ್ಬಿಟ್ಟು ಮೀಡಿಯಾದ ಎದುರುಗಡೆ ಕೂತ್ಕೊಂಡ್ಬಿಟ್ಟು ಮಾತಾಡೋಕ್ಕಿಂತ ಅವರೇ ಹೋಗ್ಬಿಟ್ಟು ನಿಮ್ಗೆ ಲೋಕಾಯುಕ್ತದ ಎದುರುಗಡೆ ಸಬ್ಮಿಟ್ ಮಾಡ್ಬೋದಲ್ಲ ನನ್ನ ಹತ್ರ ಈ ಸಾಕ್ಷ್ಯ ಇದೆ ಅಂತ. ಇಲ್ಲ ಆಯ್ತಪ್ಪ, ಇವಾಗ ನಿಮಗೆ ಅಲ್ಲೂ ನಂಬಿಕೆ ಇಲ್ಲ ಅಂತಂದರೆ ಕೋರ್ಟಿಗಾರು ಕೊಡ್ಬೋದಲ್ವಾ? ದಿನಾ ಕೂತ್ಕೊಂಡು ಯಾಕೆ ಹೇಳ್ತೀರಿ? ನೋಡ್ರಿ, ಆ ಕೆಂಪಣ್ಣ ಕಾಂಗ್ರೆಸ್ ಪಕ್ಷದ ಅನಧಿಕೃತ ವಕ್ತಾರ, ಸಿದ್ದರಾಮಯ್ಯನವರ ಬಾಲ್ಬುಡಕ ಅಷ್ಟೇ, ಇನ್ನೇನು ಅಲ್ಲ. ಅವ್ರ ಹತ್ರ ಸಾಕ್ಷ್ಯ ಇತ್ತು ಅಂತಂದರೆ ಸಾಕ್ಷ್ಯನ ಮನೆಯಲ್ಲಿ ಏನು ಇಟ್ಕೊಂಡು ಪೂಜೆ ಮಾಡ್ತಾರ? ಆಯ್ತು, ಅದನ್ನು ಪೋಷಣೆ ಮಾಡ್ತಿದ್ರ ಹೇಳಿ. ನೀವು, ನಾನು ಅದನ್ನೇ ಸ್ಪಷ್ಟವಾಗಿ ಹೇಳಿದೆ, ಶಾಸಕರ ಮಗನೂ ಕೂಡ
KWSSDBದು ಒಬ್ಬ ಅಧಿಕಾರಿ, ಆ ಅಧಿಕಾರಿ ತನ್ನ ಸ್ಥಾನವನ್ನು ದುರುಪಯೋಗಪಡಿಸಿಕೊಂಡು ಕಬಳಿಸಿದಂಥ ಹಣ ಅಲ್ಲಿ ಸಿಕ್ಕಿದೆಯೋ ಅಥವಾ ಅವರ ತಂದೆಯ ಶಾಸಕ ಸ್ಥಾನವನ್ನು ಅಥವಾ ಒಂದು ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ದುರುಪಯೋಗಪಡಿಸಿಕೊಂಡು ಕಬಳಿಸಿದಂಥ ಹಣ ಅಲ್ಲಿ ಸಿಕ್ಕಿದೆಯೋ, ಇದ್ರ ಬಗ್ಗೆ ಇನ್ನು ಕೆಲವೇ ದಿನಗಳಲ್ಲಿ ತನಿಖೆಯಿಂದ ಸಾಬೀತಾಗುತ್ತೆ. ಒಂದು ವೇಳೆ ಶಾಸಕರ ಸ್ಥಾನವನ್ನು ದುರುಪಯೋಗಪಡಿಸ್ಕೊಂಡು ಮಗ ದುಡ್ಡು ಮಾಡಿತು ಅಂತಂದರೆ ಶಾಸಕರು ಕೂಡ ತಲೆದಂಡವನ್ನು ಕೊಡಬೇಕಾಗುತ್ತೆ. ಇಲ್ಲ, ಮಗ ತನ್ನ ಸ್ವಂತವನ್ನು ಸ್ಥಾನವನ್ನು ದುರುಪಯೋಗಪಡಿಸ್ಕೊಂಡ್ರೆ ಮಗನ ತಲೆದಂಡ ಆಗಬೇಕಾಗುತ್ತೆ. ಸರ್, ಪಕ್ಷಕ್ಕೆ ನೋಡ್ರಿ, ನಮಗೆ ನಿಜವಾಗ್ಲೂ ನಮಗೆ ಖುಷಿ ಇದೆ. ಯಾಕೆ ಗೊತ್ತಾ, ಅಲ್ಲಿ ನಾನು ಜೋಕ್ ಮಾಡಬೇಕು ಅಂದರೆ ನಾನು ನಿಮ್ಗಿಂತ ಭಾಳ ಜೋಕ್ ಮಾಡ್ತೀನಿ ನಾನು. ಆಯ್ತು, ನಾನು ನೀವು ಪತ್ರಕರ್ತರು, ನೀವು ಜೋಕ್ ಮಾಡಬೇಡಿ. ಅಲ್ಲ, ನೀವು ಸರ್ ಈಗ ನಮಗೆ ನೋಡಿ, ಈಗ ಒಂದು ನಿಮಿಷ ರೀ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಾವು ಮರುಜೀವ ಕೊಟ್ಟಂತಹ ಸಂಸ್ಥೆ ನಮ್ಮ ಶಾಸಕರ ಮಗನನ್ನೇ ಇವತ್ತು ನಿರ್ದಾಕ್ಷಿಣ್ಯವಾಗಿ ನಿಷ್ಪಕ್ಷಪಾತವಾಗಿ ಹೋಗಿ ಬಂಧನವನ್ನು ಮಾಡಿದೆ ಅಂತಂದರೆ ಅಂತ ಒಂದು ಸಂಸ್ಥೆಗೆ ಜೀವ ಕೊಟ್ಟಿದ್ದು ಅನ್ನೋ ಖುಷಿ ಭಾರತೀಯ ಜನತಾ ಪಕ್ಷಕ್ಕೆ. ಆದೇಶ ಮೇಲೆ ದಯವಿಟ್ಟು, ನೀವು ಬಿಜೆಪಿಯಿಂದ ಆಗಿಲ್ಲ, ಹೈಕೋರ್ಟಿಂದ ಬಂದ ಮೇಲೆ ಆದೇಶ ಆಗುತ್ತೆ. ಒಂದು ನಿಮಿಷ ತಿಳ್ಕೊಳ್ಳಿ, ಇವತ್ತು ರಾಜಸ್ಥಾನದಲ್ಲೂ ಕೂಡ ACBನೇ ಇರೋದು, ಅದನ್ನು ಕೂಡ ಹಿಂದೆ ಗೆಹ್ಲೋಟ್ ಸರ್ಕಾರ ಇದ್ದಾಗ. ಆಯಿತಾ, ಇದಂತಲ್ಲ ನಿಮಗೆ ರೀಇನ್ಸ್ಟೇಟ್ ಮಾಡಬೇಕಲ್ಲ, ಲೋಕಾಯುಕ್ತ ಸಂಸ್ಥೆಗೆ ಇನ್ವೆಸ್ಟಿಗೇಟಿವ್ ಪವರ್ಸನ್ನು ಕಿತ್ಕೊಂಡಿದ್ರು ಅನ್ನೋದ್ರ ಬಗ್ಗೆ, ಇನ್ವೆಸ್ಟಿಗೇಟಿವ್ ಪವರ್ಸ್ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ತೀರ್ಮಾನ ಬಂದಿದ್ದು. ಯಾಕೆಂತಂದರೆ ಪೊಲೀಸ್ ಇಲಾಖೆ ಇನ್ವೆಸ್ಟಿಗೇಷನ್ ಮಾಡುತ್ತೆ, ಲೋಕಾಯುಕ್ತಕ್ಕೆ ಇನ್ವೆಸ್ಟಿಗೇಷನ್ ಮಾಡೋ ಪವರ್ಸೇ ಇಲ್ಲ ಅಂತ ಪವರ್ಸನ್ನು ಸಿದ್ದರಾಮಯ್ಯನವ್ರು ಕಿತ್ಕೊಂಡಿದ್ರು. ಆ ವಿಷಯದಲ್ಲಿ ಮಾತ್ರ ಹೈಕೋರ್ಟ್ ಹೇಳಿದ್ದು. ಇವತ್ತು ಇಡೀ ಸಂಸ್ಥೆಗೆ ACBನ ಬರ್ಖಾಸ್ತು ಮಾಡಿ ಸಂಪೂರ್ಣವಾಗಿ ಅಧಿಕಾರವನ್ನು ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷ ಸರ್ಕಾರ. ಇದು ಬಿಟ್ಟು ಏನಾದ್ರು ಬೇರೆದು ಕೇಳಿ ಸರ್, ಇಷ್ಟೆಲ್ಲ ವಿಜಯಪುರದಲ್ಲಿ ಇಷ್ಟು ಅಭಿವೃದ್ಧಿ ಬಿಟ್ಟು ನಿಮಗೆ ಇನ್ನೂ ಬರೀ ನಿಮಗೆ ಸೌಂಡ್ ಬೈಟ್ಸ್ ನಿಮಗೆ ಸೌಂಡ್ ಬೈಟ್ಸ್ ಬೇಕಾ? ಬೇರೆ ಕೇಳಿ, ನಾನು ಕೊಡ್ತೀನಿ. ಈಗ ನೀವೊಂದುಂಟಲ್ಲ, ಅಲ್ಲೇ ಗಿರ್ಕಿ ಬರೀ ಸ್ವಲ್ಪ ಮುಂದಕ್ಕೆ ಹೋಗಿ ಅಂತ ಹೇಳಿ. ನಾ ಕೇಳಬೇಡಿ ಅಂತ ಹೇಳಿಲ್ಲ, ಅಲ್ಲೇ ಗಿರ್ಕಿ ಹೊಡಿಬಿಡಿ ಅಂತ ಹೇಳೋದು ಅಷ್ಟೇ. ಈಗ ಲೋಕಾಯುಕ್ತ ನೀವು ಬಲಪಡಿಸಿದ್ರಿ, ಒಳ್ಳೆ ಕೆಲಸ ಮಾಡಿದ್ರಿ, ಅಭಿನಂದನೆಗಳು. ಆದರೆ ಅದೇ ಸಂಸ್ಥೆ ತಾನು ಸ್ಥಾಪನೆ ಮಾಡಿದ ಸರ್ಕಾರದ ಒಬ್ಬ ಪ್ರತಿನಿಧಿ ಮತ್ತು ಅವರ ಮಸಲನ್ನೇ ಕಚ್ಚಲಿಗೆ ಲೆವೆಲ್ಗೆ ಹೋಗಿದೆ ಅಂದರೆ ಎಷ್ಟು ವ್ಯವಸ್ಥೆ ಕೆಟ್ಟೋಗಿದೆ ಅಂತ. ನಾವು ಅದರಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಭ್ರಷ್ಟಾಚಾರದಲ್ಲಿ ತನ್ನವರು ಕಂಡವ್ರ ಮಕ್ಕಳು ಅಂತ ನೋಡಲ್ಲ, ಎಲ್ಲರನ್ನೂ ಒಂದೇ ಆಗಿ ನೋಡುತ್ತೆ ಅನ್ನೋದನ್ನು ಈ ಒಂದು ಘಟನೆ ತೋರಿಸ್ತದೆ. ಸರ್, ನಾನು ಹೇಳಿದ್ದು ನಿಮಗೆ ಯಾವಾಗಲೂ ಕೂಡ 40% ಸರ್ಕಾರ ಅದು ಇದು ಅಂತ ಹೇಳ್ತಾರಲ್ಲ, ಕಂಪ್ಲೇಂಟ್ ಮಾಡೋ ಪ್ರಶ್ನೆ ಅಂತಲ್ಲ, ನಿಮ್ದು ಕೇಳ್ಕೊಳ್ಳಿ ಅಂತಂದೆ. ನೀವೆಲ್ಲ ಯಾವ್ಯಾವ ಹೊಲದಲ್ಲಿ ಗದ್ದೆನಲ್ಲಿ ಅಲ್ಲಿ ಒಂದು ಅಣ್ಣ, ನೀವು ಯಾಕೆ ಒಳ್ಳೆ ಆ ಥರ ಮಾತಾಡ್ತಿದ್ದೀರಿ? ನಾನು ವಿಚಾರ ಹೇಳ್ತಿದ್ದೀನಲ್ಲ, ಅವರೆಲ್ಲ ಇವತ್ತಾರ ಬಡವರಾಗಿದ್ದಾರೆ ಅದನ್ನು ಹೇಳಿ. ನೀವು ನೋಡ್ತಿದ್ರಲ್ಲ, ಕಲ್ಯಾಣ ಕರ್ನಾಟಕದಲ್ಲಿ ಜನ ಬಡವರಾಗೇ ಇದ್ದಾರೆ, ಲೀಡರ್ಗಳು ಬಡವರಾಗಿದ್ದಾರೆ ಅಂತ ಕೇಳಿದೆ ಅಷ್ಟೇ. ಬಿಡಿ, ಬಿಜೆಪಿ ಎಲೆಕ್ಷನ್ ಟೈಮಲ್ಲಿ ಪ್ರಧಾನಿ ಕಡೆ ಇಲ್ಲಿ ಕಾಂಗ್ರೆಸ್ ಸರ್ಕಾರನ 10% ಸರ್ಕಾರ ಅಂತ ಹೇಳಿ ಕರೆದಿದ್ರು. ಅದಕ್ಕೆ ಆ ಲೆಕ್ಕದಲ್ಲಿ ನೀವು ಆರೋಪ ಮಾಡೋದು, ನೀವು ಕೋಟಿ ಹೋಗಲಾಯ್ತಲ್ಲ, ಯಾಕೆ ಆರೋಪ ಅಂತೇ ಸೀಮಿತ ಆದರು ಪ್ರಧಾನಿಗಳು? ನೀವು ಈಗ 40% ಅಲ್ಲದೆ ಅವ್ರಿಗೆ ನೀವು ಸಾಕ್ಷಿ ಕೇಳ್ತಿದ್ದಲ್ಲ, ಅದೇ ರೀತಿ ನೀವು ಅವಾಗ ಸಾಕ್ಷಿ ಸಹಿತ ಹೋಗೋದಾಗಿತ್ತಲ್ಲ ಲೋಕಾಯುಕ್ತ. ಅಥವಾ ನೋಡಿ, ಆ ಟೈಮಲ್ಲೂ ಕೂಡ ಸ್ಟೀಲ್ ಬ್ರಿಡ್ಜನ್ನು ಮಾಡೋಕ್ಕೆ ಅಂತ ಹೊರಟ್ರು ಬೆಂಗಳೂರಲ್ಲಿ, ಕೋರ್ಟಿಗೆ ಹೋಗಿ ಅದನ್ನು ಕೂಡ ಸ್ಟಾಪ್ ಮಾಡು. ಈ ಅಕ್ರಮ ಸಕ್ರಮ ಅಂತೇಳಿ ಹೇಳಿಬಿಟ್ಟು ಕೆರೆ ಮೊಳಗಡೆ ರಾಜಕಾಲುವೆ ಮೇಲೆ ಕಟ್ಟಿದಂಥ ಬಿಲ್ಡಿಂಗ್ಗಳನ್ನೆಲ್ಲವನ್ನು ಕೂಡ ಸಕ್ರಮ ಮಾಡಿಸ್ಬಿಟ್ಟು ದುಡ್ಡು ಒಡೆಯೋಕೆ ಹೊರಟಿದ್ರು. ಅದನ್ನು ಕೂಡ ನಮ್ಮ ಬೆಂಗಳೂರು ಫೌಂಡೇಶನ್ ಅಂತ ರಾಜೀವ್ ಚಂದ್ರಶೇಖರ್ ಅವರೇ ಸುಪ್ರೀಂ ಕೋರ್ಟಿಗೆ PIL ಹಾಕ್ಬಿಟ್ಟು ಅದನ್ನು ಕೂಡ ಸ್ಟಾಪ್ ಮಾಡಿದ್ರು. ವೈಟ್ ಟಾಪಿಂಗ್ ಅಂತೇಳಿ ಹೇಳಿಬಿಟ್ಟು ಇರಾ ಇದ್ರ ರೋಡ್ ಮೇಲೇ ವೈಟ್ ಟಾಪಿಂಗ್ ಅಂತೇಳಿ ಮಾಡೋಕೆ ಹೊರಟರು. ಆವಾಗ್ಲೂ ಕೂಡ ಅದ್ರ ವಿರುದ್ಧ ದೊಡ್ಡ ಹೋರಾಟ ಆಯಿತು. ಆಮೇಲೆ ಜನಕ್ಕೂ ಕೂಡ ನಾವು ಎತ್ತಿದಂಥ ವಿಚಾರಗಳಲ್ಲಿ ಸತ್ಯಾಸತ್ಯತೆ ಇದೆ ಅಂತ ಗೊತ್ತಾದ ನಂತರನೇ ಮುಖ್ಯಮಂತ್ರಿ ಸಮೇತವಾಗಿ ಅವ್ರ ಕ್ಯಾಬಿನೆಟ್ನಲ್ಲಿದ್ದಂಥ 1 dozen ಹೆಚ್ಚು ಜನರನ್ನು ಸೋಲಿಸಿ ಮನೆ ಕಳಿಸಿದ್ದಾರೆ. ಇವಾಗ 2023 ಈಗ ಚುನಾವಣೆ ಹೊಸ್ತಲಿಗೆ ಬಂದಿದ್ದೀವಿ, ಇನ್ನೇನು ಈ ತಿಂಗಳ ಎಂಡ ಮುಂದಿನ ತಿಂಗಳ ಫಸ್ಟ್ ವೀಕು ನೋಟಿಫಿಕೇಷನ್ ಆಗುತ್ತೆ, ಆಮೇಲೆ ಜನ ತೀರ್ಮಾನ ಮಾಡ್ತಾರೆ. ಸರಿ, ₹10 ಹೆಚ್ಚಾಯ್ತು, ₹10 ಹೆಚ್ಚಾಯ್ತು ಕೂಡ ಸ್ಮೃತಿ ಇರಾನಿ ಅವರು ಬಂದು ಪ್ರೊಟೆಸ್ಟ್ ಮಾಡ್ತಿದ್ದು ಸಿಲಿಂಡರ್ ಇಟ್ಕೊಂಡು ಹೋಗಿ.
ಇವತ್ತು 1,000 ಮೇಲೆ ಹೋಯ್ತು. ನಿನ್ನೆ 50 ರೂಪಾಯಿ ಹೆಚ್ಚು ಮಾಡಿದ್ರೆ ನಿಮ್ಮ ಕಡೆಯಿಂದ ಮತ್ತೆ ಬಹುತ್ ವಿ ಮಹಂಗಾಯಿಗೆ ಮಾರ್ ಅಕ್ಕಿ ಬಾರ್ ಮೋದಿ ಸರ್ಕಾರ ಡಬಲ್ ಇಂಜಿನ್ ಸರ್ಕಾರದಿಂದ ಸರ್ಕಾರ ಜನರಿಗೆ ಸಿಕ್ಕಿದೆ. ಈಗ 1,000 ರೂಪಾಯಿ ಗ್ಯಾಸ್ ಸಿಲಿಂಡರ್ ಈಗ ಒಂದೇ ಒಂದು ಹೇಳ್ತೀನಿ ನಿಮಗೆ, ಆಯ್ತು ಒಂದು ನಿಮಿಷ. ಗ್ಯಾಸ್ ಇರ್ಬೋದು ಅಥವಾ ಪೆಟ್ರೋಲ್ ಡೀಸೆಲ್ ಇರ್ಬೋದು, ನೀವು ಯಾವುದೇ ವಿಚಾರಗಳನ್ನು ನೀವು ತಗೊಂಡೋಗಿ, ನಿಮಗೆ ಶೇಲ್ ಗ್ಯಾಸು ಮತ್ತು ಬ್ರೆಂಟ್ ಆಯಿಲ್ ಇದೆ, ಎರಡದು ಡಿಫ್ರೆನ್ಸ್ ನಿಮಗೆ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಇವತ್ತು ಶೇಲ್ ಗ್ಯಾಸಿಗೆ ಬ್ರೆಂಟ್ ಆಯಿಲ್ದು ಇಂಟರ್ನ್ಯಾಷನಲ್ ಪ್ರೈಸಸ್ ಏನಾಗಿದೆ, ಮತ್ತು ಆಯಿಲ್ ಮಾರ್ಕೆಟನ್ನು ಡಿರೆಗ್ಯುಲೇಟ್ ಮಾಡಬೇಕು ಅಂತೇಳಿ ರಾಮ್ ನಾಯಕ್ ಅವರು ಪೆಟ್ರೋಲಿಯಂ ಮಿನಿಸ್ಟ್ರಿ ಇದ್ದಾಗಲೇ ಪ್ರಯತ್ನ ಮಾಡಿದ್ರು. ಆವಾಗ 15 ಡೇಸಿಗೆ ಒಂದು ಸಾರಿ ರಿವ್ಯೂ ಅಂತ ಮಾಡಿದ್ರು. ಯಾಕೆಂತಂದರೆ ಪ್ರತಿ ಸಾರಿ ಸಬ್ಸಿಡಿ ಕೊಡೋದು, ಆ ಸಬ್ಸಿಡಿ ತೊಗೊಂಡೋಗ್ಬಿಟ್ಟು ಮತ್ತೆ ಎಕ್ಸ್ಚೇಕರ್ ಮೇಲೆ ಬರ್ಡನ್ನು. UPA ಸರ್ಕಾರ ಬಂದಾಗಲೂ ಕೂಡ ಆಯಿಲ್ ಏನು ಸಬ್ಸಿಡಿ ಪೋರ್ಷನ್ ಏನಿದೆ ಆಯಿಲ್ ಬಾಂಡ್ಸ್ ಅಂತ ಹೇಳ್ಬಿಟ್ಟು 10 ವರ್ಷಕ್ಕೆ 15 ವರ್ಷಕ್ಕೆ ನಿಮಗೆ IOC ಇರ್ಬೋದು, BPCL ಇರ್ಬೋದು, ಇವರಿಗೆ ಬಾಂಡ್ಸ್ ಕೊಟ್ಬಿಡೋದು. ಅವೆಲ್ಲ ಬಾಂಡ್ಸ್ಗಳು ನಮ್ಮ ಬಂದಾಗ ಮೆಚುರಿಟಿ ಆಗಿ ನಾವು 241,000 ಕೋಟಿ ರೂಪಾಯಿನ ನಾವು ಅವರಿಗೆ ಕಟ್ಟಬೇಕಾದ ಪರಿಸ್ಥಿತಿ ಬಂತು. ಅದಕ್ಕೆ ಆಯಿಲ್ ಮಾರ್ಕೆಟನ್ನು ಡಿರೆಗ್ಯುಲೇಟ್ ಮಾಡೋಣ ಅಂತ ಹೊರಟು. ಇವತ್ತು ಕೂಡ ಆಯಿಲ್ ಮಾರ್ಕೆಟಲ್ಲಿ ನಿಮಗೆ 100 ರೂಪೀಸ್ ಇರ್ಬೋದು, ಆದರೆ ಇದೇ ಪ್ರೈಸನ್ನು ನೀವು ಬೇರೆ ಕಂಟ್ರಿಗಳಿಗೆ ಹೋಲಿಸ್ ನೋಡಿ, ಸೌತ್ ಈಸ್ಟ್ ಏಷ್ಯನ್ ನೇಷನ್ಸ್ಗೆ ಕಂಪ್ಲೀಟ್ ಕಂಪೇರ್ ಮಾಡಿ ನೋಡಿ ನಮ್ದು ಎಲ್ಲಿದೆ. ಇವತ್ತು ರಷ್ಯಾ ಜೊತೆಗೆ ಈ ಹಿಂದೆ ನಾವು ಇರಾನಿಂದ ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ಬೇಕು ಅನ್ನೋ ಇದೇ UPA ಸರ್ಕಾರ ಇದ್ದಾಗ ಅಮೆರಿಕದವರು ಸ್ಯಾಂಕ್ಷನ್ ಹಾಕಿದ್ರೆ ಅಂತ ತೊಗೊಳಕ್ಕಾಗಿರಲಿಲ್ಲ. ಆದರೆ ನಾವು ರಷ್ಯಾದಿಂದ ಇವತ್ತು ನಾವು ಕ್ರೂಡ್ ಆಯಿಲ್ನ ತಂದು ನಾವಿಲ್ಲಿ ರಿಫೈನ್ ಮಾಡಿ ಇವತ್ತು ಯುರೋಪಿಗೆ ಮತ್ತು ಅಮೆರಿಕಕ್ಕೆ ನಾವು ಇಂಪೋರ್ಟ್ ಮಾಡ್ಕೊಳ್ತಿದ್ರೆ ನಮ್ಮ ಜಿಯೋ ಪಾಲಿಟಿಕ್ಸ್ ಯಾವ ರೀತಿ ನಡೀತಿದೆ ಅಂತ ನೋಡಿ. ಆಮೇಲೆ ಗ್ಯಾಸ್ದು ವಿಚಾರ ಇರ್ಬೋದು, ಗ್ಯಾಸ್ ಇವತ್ತು ಎಂಟೈರ್ ಯುರೋಪ್ ಏನಿದೆಯಲ್ಲ ಅದು ರಷ್ಯಾದಿಂದ ಬರುವಂಥ ಯುಕ್ರೇನಿಂದ ಬರುವಂಥ ಗ್ಯಾಸ್ ಮೇಲೆ ನಿಂತಿದೆ. ಯಾಕೆಂದರೆ ಅವ್ರಿಗೆ ಹೀಟ್ರು ಅದನ್ನು ಇದು ಮಾಡ್ತಾರೆ. ಅಲ್ಲಿ ನಿಮಗೆ ಇಂಡಸ್ಟ್ರಿ ನಡೆಯುವಂಥದ್ದು ಕೂಡ ಗ್ಯಾಸಿಂದ, ಅಲ್ಲಿಂದಲೇ ಇಲೆಕ್ಟ್ರಿಸಿಟಿನ ಗ್ಯಾಸನ್ನು ಯೂಸ್ ಮಾಡ್ಕೊಂಡು ಇಲೆಕ್ಟ್ರಿಸಿಟಿನ ಜನ್ರೇಟ್ ಮಾಡ್ತಾರೆ. ಇವತ್ತು ಅಲ್ಲಿ ಪ್ರೈಸಸ್ ಎಲ್ಲಿವರೆಗೂ ಹೋಗಿದೆ ಅದು ನೋಡಿ. ಒಂದು ನಿಮಿಷ ಸರ್ ಈಗ ಜಗತ್ತಲ್ಲಿ ಎಲ್ಲ ದೇಶಗಳಿಗೂ ಒಂದು ವಿಚಾರದಿಂದ ಅದರ ಮೇಲೆ ಪರಿಣಾಮ ಬೀರಿದೆ ಅಂದರೆ ಭಾರತಕ್ಕೆ ತಕ್ಕಮಟ್ಟಿಗೆ ಪರಿಣಾಮ ಬೀರಿರುತ್ತೆ. ಅದನ್ನು ಅಷ್ಟೇ ನಾವು ನೋಡ್ತೀವಿ. ಆದರೆ ಆ ಪರಿಣಾಮ ಬಡವನ ಹೊಟ್ಟೆನೇ ಸುಡಬಾರ್ದು ಅಥವಾ ಬೆನ್ನನ್ನು ಮುರಿಬಾರ್ದು, ಆ ಲೆವೆಲಿಗೆ ನಾವು ನೋಡ್ಕೊಳ್ತಾ ಇದ್ದೀವಿ. ಖಂಡಿತ ಮೊದಲಿಗಿಂತ ಜಾಸ್ತಿ ಆಗಿದೆ.